ಕೊನೆಗೂ ಬಲೆಗೆ ಬಿದ್ದ ಮಾಜಿ ಮೇಯರ್ ಸಂಪತ್ ರಾಜ್. ಬೆಂಗಳೂರಿನಲ್ಲಿ ಸಂಪತ್ ರಾಜ್ ಬಂಧಿಸಿದ್ದಾರೆ ಸಿಸಿಬಿ ಟೀಮ್. ಕೆಜಿಹಳ್ಳಿ ಡಿಜೆಹಳ್ಳಿ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಮಾಜಿ ಮೇಯರ್ ಸಂಪತ್ ರಾಜ್ ತಪ್ಪಿಸಿಕೊಂಡಿದ್ದು ಈಗ ಕೊನೆಗೂ ಬಲೆಗೆ ಬಿದ್ದಿರುವಂತದ್ದು. ಬೆಂಗಳೂರಿನಲ್ಲಿ ಸಂಪತ್ ರಾಜ್ ಅನ್ನು ಸಿಸಿಬಿ ಟೀಮ್ ಬಂಧಿಸಿದೆ. ಕೊನೆಗೂ ಬಲೆಗೆ ಬಿದ್ದ ಮಾಜಿ ಮೇಯರ್ ಸಂಪತ್ ರಾಜ್. ಡಿಜೆಹಳ್ಳಿ ಕೆಜಿಹಳ್ಳಿ ಗಲಭೆ ಕೇಸ್ನಲ್ಲಿ ಕೈವಾಡ ಇರುವ ಹಿನ್ನೆಲೆಯಲ್ಲಿ ಸಂಪತ್ ರಾಜ್ ಬಂಧನ. ಕೊನೆಗೂ ಬೆಂಗಳೂರಿನಲ್ಲೇ ಸಂಪತ್ ರಾಜ್ ಬಂಧಿಸಿದೆ ಸಿಸಿಬಿ ತಂಡ. ಪರರಾಜ್ಯಕ್ಕೆ ಹೋಗಿರಬಹುದು ಅನ್ನುವಂತಹ ಶಂಕೆ ಇತ್ತು. ವಿಶೇಷ ತಂಡ ರಚನೆಯಾಗಿತ್ತು. ಹುಡುಕಾಟ ನಿರಂತರವಾಗಿ ಸಾಗ್ತಾ ಇತ್ತು. ಒಂದು ತಿಂಗಳಿನಿಂದ ಸಿಸಿಬಿ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ದಂತಹ ಸಂಪತ್ ರಾಜ್ ಸಿಸಿಬಿ ಬಲೆಗೆ ಬಿದ್ದಿರುವುದು. ಕೊರೋನಾ ಚಿಕಿತ್ಸೆ ಪಡೆದು ತಲೆಮರೆಸಿಕೊಂಡಿದ್ದಂತಹ ಮಾಜಿ ಮೇಯರ್ ಸಂಪತ್ ರಾಜ್ ಅವರನ್ನ ಬಂಧಿಸಿದ್ದಾರೆ ಸಿಸಿಬಿ ಪೊಲೀಸರು. ಬರೋಬ್ಬರಿ ಒಂದು ತಿಂಗಳಿನಿಂದ ಸಿಸಿಬಿ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ದಂತಹ ಸಂಪತ್ ರಾಜ್ ಬಂಧನವಾಗಿದೆ. ಕೊನೆಗೂ ಮಾಜಿ ಮೇಯರ್ ಸಂಪತ್ ರಾಜ್ ನನ್ನ ಬಂಧಿಸಲಾಗಿದೆ. ಪರದಾಡಿತ್ತು ಸಿಸಿಬಿ ತಂಡ. ಒಂದು ತಿಂಗಳಿನಿಂದ ಸಿಸಿಬಿ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ದಂತಹ ಮಾಜಿ ಮೇಯರ್ ಕೊನೆಗೂ ಸಿಸಿಬಿ ಬಲೆಗೆ ಬಿದ್ದಿದ್ದಾರೆ. ಡಿಜೆಹಳ್ಳಿ ಕೆಜಿಹಳ್ಳಿ ಗಲಭೆ ಕೇಸ್ನಲ್ಲಿ ಸಂಪತ್ ಕೈವಾಡ ನಿನ್ನೆ ಹೈಕೋರ್ಟ್ ಸಿಸಿಬಿ ಅಧಿಕಾರಿಗಳಿಗೆ ಚಾಟಿ ಬೀಸಿತ್ತು. ಒಬ್ಬ ಆರೋಪಿಯನ್ನು ಅರೆಸ್ಟ್ ಮಾಡಕ್ಕಾಗಲ್ವಾ? ಸಿಸಿಬಿ ಪೊಲೀಸರಿಗೆ ಹೈಕೋರ್ಟ್ ಬೆಂಡೆತ್ತಿತ್ತು ನಿನ್ನೆ. ನಂತರ ಸಿಸಿಬಿ ಬಲೆಗೆ ಬಿದ್ದಿರುವುದು ಮಾಜಿ ಮೇಯರ್. ಹೈಕೋರ್ಟ್ ಚಾಟಿ ಬೀಸಿದ ಬೆನ್ನಲ್ಲೇ ಸಿಸಿಬಿ ಅಲರ್ಟ್ ಆಗಿ ಸಂಪತ್ ಅರೆಸ್ಟ್ ಆಗಿದ್ದಾರೆ. ಬೆಂಕಿ ಕೇಸ್ ಮಾಸ್ಟರ್ ಮೈಂಡ್ ಸಂಪತ್ ರಾಜ್ ಅರೆಸ್ಟ್. ಒಬ್ಬ ಆರೋಪಿಯನ್ನ ಅರೆಸ್ಟ್ ಮಾಡೋದಕ್ಕೆ ಆಗಲ್ವಾ ಅಂತ ಸಿಸಿಬಿ ಅಧಿಕಾರಿಗಳಿಗೆ ನಿನ್ನೆ ಹೈಕೋರ್ಟ್ ಚಾಟಿ ಬೀಸಿತ್ತು. ಒಂದು ತಿಂಗಳಿನಿಂದ ಸಿಸಿಬಿ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ದಂತಹ ಸಂಪತ್ ರಾಜ್ನನ್ನ ಕೊನೆಗೂ ಅರೆಸ್ಟ್ ಮಾಡುವಲ್ಲಿ ಸಿಸಿಬಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಅದು ಕೂಡ ಹೈಕೋರ್ಟ್ ಚಾಟಿ ಬೀಸಿದ ಮೇಲೆ. ನಿನ್ನೆಯಷ್ಟೇ ಹೈಕೋರ್ಟ್ ಸಿಸಿಬಿ ಅಧಿಕಾರಿಗಳಿಗೆ ಚಾಟಿ ಬೀಸಿತ್ತು. ಒಬ್ಬ ಆರೋಪಿಯನ್ನು ನಿಮಗೆ ಅರೆಸ್ಟ್ ಮಾಡಕ್ಕಾಗಲ್ವಾ ಅಂತ ಚಾಟಿ ಬೀಸಿತ್ತು ಹೈಕೋರ್ಟ್. ಸಿಸಿಬಿ ಪೊಲೀಸರಿಗೆ ಹೈಕೋರ್ಟ್ ಬೆಂಡೆತ್ತಿದ ಬೆನ್ನಲ್ಲೇ ಬೆಂಕಿ ಕೇಸ್ನ ಮಾಸ್ಟರ್ ಮೈಂಡ್ ಅನ್ನ ಅರೆಸ್ಟ್ ಮಾಡಿದ್ದಾರೆ ಸಿಸಿಬಿ ಪೊಲೀಸರು. ಕೊರೋನಾ ಇದೆ ಅಂತ ಹೇಳಿ ತಪ್ಪಿಸ್ಕೊಂಡಂತಹ ಸಂಪತ್ ರಾಜ್ ನಂತರ ಆಸ್ಪತ್ರೆಗೆ ದಾಖಲಾಗ್ತಾರೆ. ಅಲ್ಲಿಂದ ಅವರನ್ನ ಡಿಸ್ಚಾರ್ಜ್ ಮಾಡೋ ಸಂದರ್ಭದಲ್ಲಿ ನಮಗೆ ತಿಳಿಸಬೇಕು ಅಂತ ಸಿಸಿಬಿ ಹೇಳಿದ್ರು ಕೂಡ ಯಾವುದೇ ರೀತಿಯ ಮಾಹಿತಿಯನ್ನು ಕೊಡುವುದೇ ಇಲ್ಲ ಆಸ್ಪತ್ರೆ. ಅಲ್ಲಿಂದ ಎಸ್ಕೇಪ್ ಆಗ್ತಾರೆ ಸಂಪತ್ ರಾಜ್. ಅವರಿಗಾಗಿ ವಿಶೇಷ ತಂಡ ರಚನೆಯಾಗಿ ಹುಡುಕಾಟ ಜೋರಾಗಿ ನಡೆಯುತ್ತೆ, ಆದರೂ ಕೂಡ ಪತ್ತೆ ಇರಲ್ಲ. ಆ ಬಳಿಕ ನಿನ್ನೆ ಕೊನೆಗೂ ಸಿಸಿಬಿ ಬಲೆಗೆ ಬಿದ್ದಿದ್ದಾರೆ ಮಾಜಿ ಮೇಯರ್ ಸಂಪತ್ ರಾಜ್. ಎಸ್, ಸಿಸಿಬಿ ಕಚೇರಿಯ ಬಳಿಯಿಂದ ನಮ್ಮ ರಿಪೋರ್ಟರ್ ಹಿದಾಯತ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಹಿದಾಯತ್, ಕೊನೆಗೂ ಮಾಜಿ ಮೇಯರ್ ಅರೆಸ್ಟ್ ಆಗಿದ್ದಾರೆ. ಬರೋಬ್ಬರಿ ಒಂದು ತಿಂಗಳ ಕಾಲ ಸತಾಯಿಸಿಬಿಟ್ರು ಸಿಸಿಬಿ ಪೊಲೀಸರನ್ನ. ಅರೆಸ್ಟ್ ಆಗಿದ್ದು ಹೇಗೆ ಮತ್ತು ಯಾವ ರೀತಿಯಲ್ಲಿ? ಖಂಡಿತ ಪ್ರತಿಮಾ, ಈಗಾಗಲೇ ಮಾಜಿ ಮೇಯರ್ ಸಂಪತ್ ರಾಜರನ್ನ ಎಸಿಪಿ ವೇಣುಗೋಪಾಲ್ ಅವರ ನೇತೃತ್ವದಲ್ಲಿ ಅರೆಸ್ಟ್ ಮಾಡಲಾಗಿರುವಂಥದ್ದು. ನಿನ್ನೆ ತಡರಾತ್ರಿ 10 ಗಂಟೆ ಸುಮಾರಿಗೆ ಸಂಪತ್ ರಾಜ್ ಅವರನ್ನ ಬೆಂಗಳೂರಿನಲ್ಲಿ ಅರೆಸ್ಟ್ ಮಾಡಲಾಗಿದೆ ಅನ್ನುವಂಥ ಬಗ್ಗೆ ಮಾಹಿತಿ ಲಭ್ಯ ಆಗಿರುವಂಥದ್ದು. ನಿನ್ನೆಯಷ್ಟೇ ಸಂಪತ್ ರಾಜರನ್ನ ಆಶ್ರಯ ನೀಡಿದ್ದಂತಹ ರಿಯಾಜುದ್ದೀನ್ ಅನ್ನುವಂತಹ ವ್ಯಕ್ತಿಯನ್ನ ನಗರಹೊಳೆಯಲ್ಲಿ ಆತನನ್ನ ಸಿಸಿಬಿ ಪೊಲೀಸರು ಅರೆಸ್ಟ್ ಮಾಡಿದ್ರು. ಆತನನ್ನ ಅರೆಸ್ಟ್ ಮಾಡಿ ವಿಚಾರಣೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಆತ ಒಂದು
ಮಾಹಿತಿಯನ್ನ ಹೊರಹಾಕ್ತಾನೆ. ಸೋ ಈ ರೀತಿಯಾಗಿ ಸಂಪತ್ ರಾಜ್ ಅವರು ಬೆಂಗಳೂರಿನಲ್ಲೇ ಇದ್ದಾರೆ ಅನ್ನುವಂತದನ್ನ ಸೋ ಆ ನಿಟ್ಟಿನಲ್ಲಿ ಆ ಮಾಹಿತಿಯನ್ನ ಆಧರಿಸಿ ಬೆಂಗಳೂರಿನಲ್ಲಿ ಪೊಲೀಸರು ಆಕ್ಟಿವ್ ಆಗಿ ಸಂಪತ್ ರಾಜ್ನನ್ನ ಹುಡುಕುವಂತ ಕೆಲಸಕ್ಕೆ ಮುಂದಾಗ್ತಾರೆ. ಸೋ ತಡರಾತ್ರಿ 10 ಗಂಟೆ ಸುಮಾರಿಗೆ ಸಂಪತ್ ರಾಜ್ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಇವತ್ತು ಸಿಸಿಬಿ ಕಚೇರಿಗೆ ಕರೆದುಕೊಂಡು ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸೋ ಅವರನ್ನ ಅಜ್ಞಾತ ಸ್ಥಳದಲ್ಲಿ ಇಡಲಾಗಿರುವಂತದ್ದು ಸದ್ಯಕ್ಕೆ. ಅವರು ಎಲ್ಲಿದ್ದಾರೆ ಅನ್ನುವಂತ ಬಗ್ಗೆಯೂ ಕೂಡ ಮಾಹಿತಿ ಇಲ್ಲ. ಪೊಲೀಸರು ಅವರನ್ನ ಅರೆಸ್ಟ್ ಮಾಡಿ ಇರಿಸಿದ್ದಾರೆ. ಸೋ ಈಗ ಅವರನ್ನ ಸಿಸಿಬಿ ಕಚೇರಿಗೆ ಕರೆತಂದು ತದನಂತರ 2 ಗಂಟೆ ಸುಮಾರಿಗೆ ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತ ಸಾಧ್ಯತೆಗಳು ಕೂಡ ಇದೆ. ಅದರ ಜೊತೆಗೆ ನ್ಯಾಯಾಲಯದಲ್ಲಿ ಹಾಜರುಪಡಿಸಿದ ಬಳಿಕ ಸಂಪತ್ ರಾಜ್ರನ್ನ ಕಸ್ಟಡಿಗೆ ತೆಗೆದುಕೊಳ್ಳುವಂತ ಸಾಧ್ಯತೆಗಳು ಕೂಡ ದಟ್ಟವಾಗ್ತಾ ಇದೆ. ಬಿಕಾಸ್ ಈ ಪ್ರಕರಣದ 51ನೇ ಆರೋಪಿ ಸಂಪತ್ ರಾಜ್ ಅವರು ಆಗಿರುವಂತಹದ್ದು. ಅದರ ಜೊತೆಗೆ ಮತ್ತೊಬ್ಬ ಆರೋಪಿ ಜಾಕಿರ್ಗಾಗಿಯೂ ಕೂಡ ಈಗಾಗಲೇ ಬಲೆಯನ್ನು ಬೀಸಿರುವಂತಹದ್ದು ಪ್ರತಿಮಾ. ಹಿದಾಯತ್, ನಿಜಕ್ಕೂ ನಿನ್ನೆ ಹೈಕೋರ್ಟ್ ಸಿಸಿಬಿ ಅಧಿಕಾರಿಗಳಿಗೆ ಚಾಟಿ ಬೀಸಿತ್ತು. ಹೈಕೋರ್ಟ್ನಿಂದ ಚಾಟಿ ಬೀಸ್ತಾ ಇದ್ದಂತೆ ಸಿಸಿಬಿ ಅಧಿಕಾರಿಗಳು ಅಲರ್ಟ್ ಆಗಿ ಕೊನೆಗೂ ಅರೆಸ್ಟ್ ಆಗಿದ್ದು ನಿಜಕ್ಕೂ ಕೂಡ ಒಂದು ರೀತಿಯಲ್ಲಿ ರೋಚಕ ಅಂತ ಅನಿಸುತ್ತೆ. ಅದು ಹೇಗೆ ತಪ್ಪಿಸ್ಕೊಂಡ್ರು, ಹೇಗೆ ಸಿಕ್ಕಾಕೊಂಡು ಬಿದ್ರು, ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಈ ಪ್ರಕರಣ. ಹೈಕೋರ್ಟ್ನಿಂದ ಚಾಟಿ ಬೀಸ್ತಾ ಇದ್ದಂತೆ, ಹೈಕೋರ್ಟ್ ಬೆಂಡತ್ತಾ ಇದ್ದಂತೆ ಬರೆಗೆ ಬಿದ್ದುಬಿಟ್ರ ಅಂತ. ಖಂಡಿತ ಪ್ರತಿಮಾ, ಪೊಲೀಸರು ಶತಾಯ ಗತಾಯ ಹೈಕೋರ್ಟ್ ಅವರಿಗೆ ತರಾಟೆಗೆ ತೆಗೆದುಕೊಂಡ ಬಳಿಕ ಸಿಸಿಬಿ ಪೊಲೀಸರನ್ನ ಶತಾಯ ಗತಾಯ ಸಂಪತ್ ರಾಜ್ನನ್ನ ಅರೆಸ್ಟ್ ಮಾಡಲೇಬೇಕು ಅಂತ ಹಠಕ್ಕೆ ಬಿದ್ದಿದ್ರು ಅಂತ ಅನ್ಸುತ್ತೆ. ಸೊ ಆ ನಿಟ್ಟಿನಲ್ಲಿ ಕಂಪ್ಲೀಟ್ ಅವರನ್ನ ಚೇಸ್ ಮಾಡುವಂತಹ ಪ್ರಯತ್ನ ಮಾಡಿದ್ರು. ಇದಕ್ಕೂ ಮೊದಲು ಕೂಡ ಪೊಲೀಸರು ಸಂಪತ್ ರಾಜ್ರನ್ನ ಹುಡುಕುವಂತಹ ಕೆಲಸವನ್ನ ಕೂಡ ಮಾಡ್ತಾರೆ. ಅಂದ್ರೆ ಅಕ್ಟೋಬರ್ 23ನೇ ತಾರೀಕು ಸಂಪತ್ ರಾಜ್ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಿಂದ ಎಸ್ಕೇಪ್ ಆಗ್ತಾರೆ. ಬಳಿಕ ಅವರನ್ನ ಗೋವಾ, ಕೇರಳ ಸೇರಿದಂತೆ ನಾನಾ ಭಾಗಗಳಲ್ಲೂ ಕೂಡ ಹುಡುಕಾಟ ಮಾಡುವಂತಹ ಕೆಲಸ ಆಗುತ್ತೆ. ಆದರೆ ಸಂಪತ್ ರಾಜ್ ಎಲ್ಲೂ ಕೂಡ ಸಿಗೋದಿಲ್ಲ. ಫೈನಲಿ ನಿನ್ನೆ ನ್ಯಾಯಾಲಯ ತರಾಟೆಗೆ ತೆಗೆದುಕೊಂಡ ಬಳಿಕ ಪೊಲೀಸರು ಇದನ್ನು ಚಾಲೆಂಜ್ ಆಗಿ ತೆಗೆದುಕೊಂಡು ಆತನನ್ನು ಅರೆಸ್ಟ್ ಮಾಡುವಂತಹ ಕೆಲಸವನ್ನು ಕೂಡ ಈಗಾಗಲೇ ಮಾಡಿರುವಂಥದ್ದು. ಆಗಸ್ಟ್ 14ನೇ ತಾರೀಕು ಗಲಭೆ ನಡೆದಂತಹ ಬಳಿಕ ಸಂಪತ್ ರಾಜ್ ಅವರ ಮೇಲೆ ಅಖಂಡ ಶ್ರೀನಿವಾಸ ಮೂರ್ತಿ ಅವರು ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಅದರ ಜೊತೆಗೆ ಸಂಪತ್ ರಾಜ್ ಆಪ್ತನಾಗಿದ್ದಂತಹ ಅರುಣ್ ರಾಜ್ ಏನಿದ್ದಾನೆ, ಈತನನ್ನ ಅರೆಸ್ಟ್ ಮಾಡಿದ ಬಳಿಕ ಈತನ ಮೊಬೈಲ್ನಿಂದಲೇ ಸಂಪತ್ ರಾಜ್ ಅವರು ಕಾಂಟ್ಯಾಕ್ಟ್ ಮಾಡ್ತಾ ಇದ್ರು ಬೇರೆ ಬೇರೆ ಅವರಿಗೆ ಅನ್ನುವಂತಹ ಮಾಹಿತಿಗಳು ಕೂಡ ಹೊರಬೀಳುತ್ತೆ. ಸೊ ಆ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ತನಿಖೆ ಚುರುಕುಗೊಳಿಸ್ತಾರೆ. ತದನಂತರ ಪೊಲೀಸರು ಆತನ ಬಳಿಯೂ ಕೂಡ ಬಾಯಿ ಬಿಡಿಸುವಂತಹ ಕೆಲಸವನ್ನ ಕೂಡ ಮಾಡ್ತಾರೆ. ಸಂಪತ್ ರಾಜ್ ಅವರಿಗೆ 2-2 ಬಾರಿ ನೋಟಿಸ್ ಅನ್ನ ಕೂಡ ಕೊಡ್ತಾರೆ. ಆದ್ರೆ ಸಂಪತ್ ರಾಜ್ ಮಾತ್ರ ಸೆಪ್ಟೆಂಬರ್ ಮತ್ತೆ ನಾನು ನಿಮ್ಮನ್ನ ಸಂಪರ್ಕಿಸ್ತೀನಿ ಇನ್ನಷ್ಟು ಡೀಟೇಲ್ಸ್ ಅನ್ನ ಪಡೆಯೋದಕ್ಕೆ. ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ದಂತಹ ಸಂಪತ್ ರಾಜ್ ಕೊನೆಗೂ ಅರೆಸ್ಟ್ ಆಗಿದ್ದಾರೆ. ಡಿಜೆ ಹಳ್ಳಿ ಕೆಜೆ ಹಳ್ಳಿ ಗಲಭೆಯ ಮಾಸ್ಟರ್ ಮೈಂಡ್ ಈ ಸಂಪತ್ ರಾಜ್. ಈ ಸಂಪತ್ ರಾಜ್ ಸಿಸಿಬಿ ಬಲೆಗೆ ಬಿದ್ದಿದ್ದು ಹೇಗೆ? ಸಿಸಿಬಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ದಂತಹ ಸಂಪತ್ ಹೆಡ್ಡಾಗೆ ಬಿದ್ದಿದ್ದು ಹೇಗೆ? ಕೊರೋನಾ ನೆಪದಲ್ಲಿ ಬೆಂಗಳೂರಿನ ಬ್ಯಾಪ್ಟಿಸ್ಟ್ ಆಸ್ಪತ್ರೆ ಸೇರಿದಂತಹ ಸಂಪತ್ ರಾಜ್ ಅಕ್ಟೋಬರ್ 30ರ ರಾತ್ರಿ ಆಸ್ಪತ್ರೆಯಿಂದ ಎಸ್ಕೇಪ್ ಆಗಿದೆ. ಕೊರೋನಾ ನೆಪದಲ್ಲಿ ಆಸ್ಪತ್ರೆ ಸೇರಿದ್ರು ಮಾಜಿ ಮೇಯರ್, ಬೆಂಗಳೂರಿನ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯನ್ನು ಸೇರಿದ್ರು. ಅಕ್ಟೋಬರ್ 30ರ ರಾತ್ರಿ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಿಂದ ಎಸ್ಕೇಪ್ ಆಗ್ತಾರೆ ಸಂಪತ್. ಆಸ್ಪತ್ರೆಯಿಂದಲೇ ಎಸ್ಕೇಪ್ ಆಗಿದ್ದಂತಹ ಸಂಪತ್, ಆ ಸಂಪತ್ ಎಸ್ಕೇಪ್ ಮಾಡಿಸಿದ್ದು ಯಾರು ಅಂದ್ರೆ ದುರಿಯಾ, ಬಿಬಿಎಂಪಿ ಕಾಂಟ್ರಾಕ್ಟರ್ ರಿಯಾಜುದ್ದೀನ್ ಸಹಾಯದಿಂದಲೇ ಎಸ್ಕೇಪ್. ಸಿಸಿಬಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ದಂತಹ ಸಂಪತ್ ಅಕ್ಟೋಬರ್ 30ರ ರಾತ್ರಿ ಆಸ್ಪತ್ರೆಯಿಂದ ಎಸ್ಕೇಪ್ ಆಗ್ತಾರೆ. ಮಾಜಿ ಮೇಯರ್ ಎಸ್ಕೇಪ್ ಆಗೋದಕ್ಕೆ ಸಹಾಯ ಮಾಡಿದ್ದು ಬಿಬಿಎಂಪಿ ಕಾಂಟ್ರಾಕ್ಟರ್ ರಿಯಾಜುದ್ದೀನ್. ರಿಯಾಜುದ್ದೀನ್ ಸಹಾಯದಿಂದ ಎಸ್ಕೇಪ್. ಸಂಪತ್ಗಾಗಿ ಸಿಸಿಬಿ ಸ್ಪೆಷಲ್ ತಂಡ ರಚನೆಯಾಗುತ್ತೆ. ಹಲವೆಡೆ ತಲಾಶ್, ನಾಗರಹೊಳೆಯಲ್ಲಿ ತಲೆಮರೆಸಿಕೊಂಡಿರೋದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಸಂಪತ್ ರಾಜ್ ಅಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ರಾಜ್ಯದ ಪೊಲೀಸರಿಂದ ಲುಕ್ಔಟ್ ನೋಟಿಸ್ ಜಾರಿಯಾಗಿತ್ತು. ನಿನ್ನೆ ಸಿಸಿಬಿ ಬಲೆಗೆ ಬಿದ್ದಂತಹ ರಿಯಾಜುದ್ದೀನ್ ನಿಂದ ಸಂಪತ್ ಬಗ್ಗೆ ಮಾಹಿತಿ ಸಿಕ್ಕು. ಸಂಪತ್ ಅರೆಸ್ಟ್ ಆಗಿದ್ದಾರೆ. ಎಸ್, ಇದೆಲ್ಲದಕ್ಕೂ ಮೂಲ ನೋಡ್ತಾ ಹೋದಾಗ ಇದು ಪ್ರಮುಖವಾಗಿ ಅಖಂಡ ಶ್ರೀನಿವಾಸ್ ಅವರ ಮನೆಯನ್ನು ಬೆಂಕಿಯಲ್ಲಿ ಸುಟ್ಟು ಭಸ್ಮ ಆಯಿತು. ಆ ಮನೆ
ಡಿಜೆ ಹೆಳ್ಳಿ ಕೆಜೆ ಹೆಳ್ಳಿಯ ಈ ಪ್ರಕರಣದಲ್ಲಿ ಪ್ರಮುಖವಾಗಿ ಕಾರಣಕರ್ತ ಆಗಿರುವಂತದ್ದು ರಿಯಾಜುದ್ದೀನ್ ಜೊತೆ ಜೊತೆಗೆ ಈಗ ಮಾಜಿ ಮೇಯರ್ ಸಂಪತ್ ರಾಜ್ ಅರೆಸ್ಟ್ ಆಗಿದ್ದಾರೆ ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ ಮಂಜು ನಮ್ಮ ರಿಪೋರ್ಟರ್ ಮಂಜು ಈಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ ಮಂಜು ಈ ಪ್ರಕರಣದಲ್ಲಿ ಕೊನೆಗೂ ಸಂಪತ್ ರಾಜ್ ಅರೆಸ್ಟ್ ಆಗಿದೆ ಆದರೆ ಹೇಗೆ ಬಲೆಗೆ ಬಿದ್ರು ಯಾವ ರೀತಿಯಲ್ಲಿ ಅವರನ್ನ ಅರೆಸ್ಟ್ ಮಾಡ್ತು ಸಿಸಿಬಿ ತಂಡ ಬಹಳ ಇಂಟರೆಸ್ಟಿಂಗ್ ಆಗಿದೆ ಖಂಡಿತವಾಗಿಯೂ ಪ್ರತಿಮಾ ಏನು 9 ಅಂದ್ರೆ ಇದರಲ್ಲಿ ಡಿಜೆಹಳ್ಳಿ ಕೆಜೆಹಳ್ಳಿ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪುಲ್ಕೇಶಿ ನಗರದ ಶಾಸಕರಾಗಿರತಕ್ಕಂತ ಅಖಂಡ ಶ್ರೀನಿವಾಸ್ ಮನೆಗೆ ಬೆಂಕಿ ಹಚ್ಚತಾರೆ ಈ ಒಂದು ಬೆಂಕಿ ಹಚ್ಚುವಂತ ಪ್ರಕರಣಕ್ಕೆ ಕುಮ್ಮಕ್ಕು ನೀಡಿದಂತ ಏನು ಕಾರ್ಪೊರೇಟರ್ ಹಾಗೂ ಮಾಜಿ ಮೇಯರ್ ಆಗಿರತಕ್ಕಂತ ಸಂಪತ್ರಾಜ್ 100 ಮೀಟರ್ ಸರೌಂಡಿಂಗ್ ನಲ್ಲಿ ಇರ್ತಾರೆ ಅನ್ನೋದು ಸಿಸಿಬಿ ಪೊಲೀಸರಿಗೆ ಮೂಲಗಳಿಂದ ಸಿಗುತ್ತೆ ಅಂದ್ರೆ ಜೊತೆಯಲ್ಲೇ ಕೂಡ ಅದು ಖಚಿತ ಮಾಹಿತಿ ಕೂಡ ಆಗಿರುತ್ತೆ ಇದಾದ ನಂತರವೇ ಅವರನ್ನ ಬಲೆಬಿಸಲಿಕ್ಕೆ ಮೊದಲನೆಯದಾಗಿ ನೋಟಿಸ್ ಅನ್ನು ಕೊಡ್ತಾರೆ ನೋಟಿಸ್ ಶುರು ಮಾಡಿದಂತ ಸಂದರ್ಭದಲ್ಲಿ ಆತ ಸಿಸಿಬಿ ಕಚೇರಿಗೆ ಬರ್ತಾನೆ ಬಂದಂತ ಸಂದರ್ಭದಲ್ಲಿ ಯಾವುದೇ ಮಾಹಿತಿ ಸಿಗೋದಿಲ್ಲ ವಾಪಸ್ ಕಳಿಸ್ತಾರೆ ಆದರೆ ಸಿಸಿಬಿ ಅಧಿಕಾರಿಗಳಿಗೆ ದಾಖಲೆಗಳು ಬೇಕಾಗಿತ್ತು ಆ ಒಂದು ದಾಖಲೆಗಳನ್ನು ಕಲೆಕ್ಟ್ ಮಾಡಲಿಕ್ಕೆ ಸಿಸಿಬಿ ಅಧಿಕಾರಿಗಳು ಮುಂದಾಗ್ತಾರೆ ಆ ಮುಂದಂತ ಸಂದರ್ಭದಲ್ಲಿ ಏನು ಸಂಪತ್ರಾಜ್ನ ಅತ್ಯಪ್ತ ಆಗಿರತಕ್ಕಂತ ಅರುಣ್ ಇರ್ತಾನೆ ಆತನನ್ನ ಫಸ್ಟ್ ಬಂಧನ ಮಾಡ್ತಾರೆ ಬಂಧನ ಮಾಡಿದ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಎಲ್ಲ ಆತನ ಮೊಬೈಲ್ ಇರಬಹುದು ಮತ್ತೆ ಆತನ ಏನು ಪೆಂಡ್ರೈವ್ ಇರಬಹುದು ಅದನ್ನೆಲ್ಲವನ್ನ ಕೂಡ ಎಫ್ಎಸ್ಎಲ್ ಕಳಿಸಿ ಅದನ್ನ ರಿಟ್ರೀವ್ ಮಾಡ್ತಾರೆ ರಿಟ್ರೀವ್ ಮಾಡಿದ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಸಂಪತ್ರಾಜ್ ಆ ಒಂದು ಜಾಗದಲ್ಲಿ ಅಂದ್ರೆ ಏನು ಅಖಂಡ ಶ್ರೀನಿವಾಸ್ ಮನೆ ಸುಟ್ಟಂತ ಜಾಗದ 100 ಮೀಟರ್ ರೇಡಿಯಸ್ ನಲ್ಲಿ ನೆಟ್ವರ್ಕ್ ಸರ್ವ್ ಆಗಿರೋದು ಗೊತ್ತಾಗುತ್ತೆ ಕೂಡಲೇ ಈ ತರನ ಮತ್ತೆ ಎರಡನೇ ನೋಟಿಸ್ ಕೊಟ್ಟು ಅವರನ್ನ ಕರೀಬೇಕು ಜೊತೆಗೆ ಆತನನ್ನ ಬಂಧನ ಮಾಡುವಂತ ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸುತ್ತೆ ಆ ಹಿನ್ನೆಲೆಯಲ್ಲಿ 9ನೇ ತಿಂಗಳು 4ನೇ 14ನೇ ತಾರೀಕು ಹೋಗಿ ಏಕಾಏಕಿ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ತಾರೆ ಸಂಪತ್ರಾಜ್ ಈ ಅಡ್ಮಿಟ್ ಆದ ಸಂದರ್ಭದಲ್ಲಿ 14 19 ದಿನಗಳ ಕಾಲ ಅವರು ಚಿಕಿತ್ಸೆಯನ್ನು ಪಡೆದುಕೊಳ್ಳುತ್ತಾರೆ ಅಲ್ಲಿ ಅಂದ್ರೆ ಅಲ್ಲಿ ಆಂಟಿಸಿಪೇಟರಿ ಬೇಲ್ ಹಾಕೊಳ್ಳಲಿಕ್ಕೆ ಕೂಡ ಪ್ರಯತ್ನ ಪಡ್ತಾರೆ ಆದರೆ ಆಗೋದಿಲ್ಲ ಅದಾದ ನಂತರ ಮತ್ತೆ ಡಿಸ್ಚಾರ್ಜ್ ಆಗ್ತಾರೆ 19 ದಿನಗಳ ನಂತರ ಡಿಸ್ಚಾರ್ಜ್ ಆಗ್ತಾರೆ ಇದಾದ ನಂತರ ಅಂದ್ರೆ ಒಂದು ದಿನ ಬಿಟ್ಟು ಮತ್ತೆ ಹೋಗಿ ಅಡ್ಮಿಟ್ ಆಗಿಬಿಡ್ತಾರೆ ಆವಾಗಲೂ ಕೂಡ 10 ದಿನಗಳ ಕಾಲ ಒಂದು ಆಸ್ಪತ್ರೆಯಲ್ಲೇ ಉಳ್ಕೊಳ್ತಾರೆ ಇದೆಲ್ಲವೂ ಕೂಡ ಬೆಳವಣಿಗೆ ಏನಂದ್ರೆ ಸಂಪೂರ್ಣವಾಗಿ ಸಿಸಿಬಿ ಬೆಳವಣಿಗೆಯನ್ನು ಅವನು ಅಂದ್ರೆ ಸಂಪತ್ರಾಜ್ ಅಲ್ಲಿ ಕಲೆ ಹಾಕ್ತಿರ್ತಾರೆ ಮಾಹಿತಿಯನ್ನು ಕಲೆ ಹಾಕ್ತಿರ್ತಾರೆ ಖಚಿತ ಆಗುತ್ತೆ ಸಂಪತ್ರಾಜ್ಗೆ ನಾನು ಇಲ್ಲಿ ಒಂದು ವೇಳೆ ಸಿಸಿಬಿ ಕಚೇರಿಗೆ ಹೋದ್ರೆ ಬಂಧನ ಆಗಿ ಆಗ್ತೀನಿ ಅಂತ ಖಚಿತ ಆಗುತ್ತೆ ಇದಾದ ನಂತರ ಗುಣಮುಖವಾದರೂ ಕೂಡ ಅವರು ಹೊರಬಂದಿರೋದಿಲ್ಲ ಅಲ್ಲಿ ಡಾಕ್ಟರ್ಗಳ ಸಹಾಯದಿಂದ ಒಂದಷ್ಟು ಮಾಹಿತಿಗಳನ್ನು ಕಲೆ ಹಾಕೊಂಡು ಜೊತೆಗೆ ಆಂಟಿಸಿಪೇಟರಿ ಬೇಲ್ ಮತ್ತೆ ಹಾಕ್ಕೊಳ್ತಾರೆ ಅಲ್ಲಿ ಆಂಟಿಸಿಪೇಟರಿ ಬೇಲ್ ಕ್ಯಾನ್ಸಲ್ ಆಗುತ್ತೆ ಸಿಸಿಬಿ ಅಧಿಕಾರಿಗಳೊಂದು ಮನವಿಯನ್ನು ಕೊಡ್ತಾರೆ ಅಂದ್ರೆ ಸಂಪತ್ರಾಜ್ ಬಹಳಷ್ಟು ಟೆರರ್ ಇದ್ದಾರೆ ಅಂದ್ರೆ ಈ ಒಂದು ಘಟನೆಗೆ ಸಂಪೂರ್ಣವಾಗಿ ಇವರೇ ಪ್ರಮುಖ ಕಾರಣ ಮತ್ತು ಕಿಂಗ್ ಪಿನ್ ಕೂಡ ಹೌದು ಹಾಗಾಗಿ ಇವರನ್ನ ನಾವು ಪಡೆಯಲೇಬೇಕು ಹಾಗಾಗಿ ಯಾವುದೇ ಕಾರಣಕ್ಕೂ ಆಂಟಿಸಿಪೇಟರಿ ಬೇಲ್ ಅನ್ನು ಕೊಡಬಾರದು ಅನ್ನೋದನ್ನ ನ್ಯಾಯಾಲಯಕ್ಕೆ ಮನವಿಯನ್ನು ಮಾಡ್ತಾರೆ ಈ ಮನವಿಯ ನಂತರ ಅವರನ್ನ ಅದು ಕ್ಯಾನ್ಸಲ್ ಆಗುತ್ತೆ ಇದಾದ ನಂತರ ಏನು ಸಂಪತ್ರಾಜ್ ಮತ್ತೆ ಆಸ್ಪತ್ರೆಗೆ ಜಾಯಿನ್ ಆಗಿ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ ಸಿಸಿಬಿ ಅಧಿಕಾರಿಗಳಿಗೆ ಒಂದು ತಲೆನೋವಾಗುತ್ತೆ ನ್ಯಾಯಾಲಯ ಚೀಮಾರಿ ಹಾಕುತ್ತೆ ಸಿಸಿಬಿ ಅಧಿಕಾರಿಗಳಿಗೆ ಕೂಡಲೇ ಅವರನ್ನ ರಿಯಾಜುದ್ದೀನ್ ಅನ್ನ ಬಂಧನ ಮಾಡ್ತಾನೆ ರಿಯಾಜುದ್ದೀನ್ ಅಂತ ಮುಂಚಿತವಾಗಿ ಗೋವಾದಲ್ಲಿ ಕೂಡ ಇವರು ಇರೋದು ಗೊತ್ತಿರುತ್ತೆ ಸಿಸಿಬಿ ಅಧಿಕಾರಿಗಳಿಗೆ ಆ ಒಂದು ಗೊತ್ತಾದ ಸಂದರ್ಭದಲ್ಲಿ ಗೋವಾಗೆ ತೆರಳ್ತಾರೆ ಅಲ್ಲಿ ಕೂಡ ಎಸ್ಕೇಪ್ ಆಗಿ ಮತ್ತೆ ಬೆಂಗಳೂರಿಗೆ ಬಂದು 22 ದಿನಗಳ ಕಾಲ ಬೆಂಗಳೂರಿನಲ್ಲಿ ಇರ್ತಾರೆ ಅನ್ನೋ ಮಾಹಿತಿ ಕೂಡ ಸಿಗುತ್ತೆ ಇದಾದ ನಂತರವಷ್ಟೇ ಇದಾದ ನಂತರವಷ್ಟೇ ಸಿಸಿಬಿ ಅಧಿಕಾರಿಗಳಿಗೆ ರಿಯಾಜುದ್ದೀನ್ ಸಿಗ್ತಾನೆ ಆ ರಿಯಾಜುದ್ದೀನ್ ಸಿಕ್ಕಂತ ಸಂದರ್ಭದಲ್ಲಿ ಅಖಂಡ ಶ್ರೀ ಸಂಪತ್ರಾಜ್ ಅನ್ನ ಬಂಧನ ಮಾಡ್ತಾರೆ ಪ್ರತಿಮಾ